ಸಾರಿಗೆ ಇಲಾಖೆಗೆ ಆದ ನಷ್ಟದ ಕುರಿತು ಸಾರಿಗೆ ಸಚಿವರಾದ ಸವದಿ ಅವರು ಮಾಧ್ಯಮಗಳೊಂದಿಗೆ ಮಾತನಾಡಿದರು. ತಾಲೂಕಿನ ವೈದ್ಯರು ಜೊತೆಗೂಡಿ ಕೊರೋನಾ ಆಸ್ಪತ್ರೆಯನ್ನ ಪ್ರಾರಂಭಿಸಿದ್ದಾರೆ. ಸಮಾಜದ ಕಷ್ಟದ ಸಮಯದಲ್ಲಿ ಸಹಾಯ ಮಾಡಬೇಕೆಂಬ ಮಹದಾಸಿಯಿಂದ ವೈದ್ಯರು ಕೋವಿಡ್ 19 ಆಸ್ಪತ್ರೆ ಪ್ರಾರಂಭಿಸಿದ್ದಾರೆ. ಇನ್ನು 2 ದಿನಗಳಲ್ಲಿ ಆಸ್ಪತ್ರೆ ಪ್ರಾರಂಭಗೊಳ್ಳುತ್ತದೆ. ಅಥಣಿ ತಾಲೂಕಿನ ಜನತೆ ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಕರೆ ನೀಡಿದರು. ಸರ್ಕಾರದ ಪರವಾಗಿ ಆಸ್ಪತ್ರೆ ನಿರ್ಮಾಣ ಮಾಡಿರುವ ವೈದ್ಯರಿಗೆ ಧನ್ಯವಾದ ಸಲ್ಲಿಸುತ್ತೇನೆ ಎಂದರು. ಸಾರಿಗೆ ಇಲಾಖೆಯಿಂದ ಬಸ್ಗಳಲ್ಲಿ ಫೀವರ್ ಕ್ಲಿನಿಕ್ ಪ್ರಾರಂಭಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಅಥಣಿಗೆ ಒಂದು ಬಸ್ ಕಳುಹಿಸುವುದಕ್ಕೆ ಕ್ರಮ ಕೈಗೊಳ್ಳುತ್ತೇವೆ ಎಂದರು. ಬೆಂಗಳೂರು ಪೀಣ್ಯದ ಬಸವೇಶ್ವರ ಬಸ್ ನಿಲ್ದಾಣದಲ್ಲಿ ಹಲವಾರು ಸಂಘ ಸಂಸ್ಥೆಗಳ ನೆರವಿನೊಂದಿಗೆ 200 ಬೆಡ್ಗಳುಳ್ಳ ಕೋವಿಡ್ ಆಸ್ಪತ್ರೆ ನಿರ್ಮಾಣವಾಗಲಿದೆ. ಅದರಲ್ಲಿ 100 ಬೆಡ್ ಸಾರ್ವಜನಿಕರಿಗೆ ಒದಗಿಸಲಾಗುವುದು ಹಾಗೂ 100 ಬೆಡ್ ನಮ್ಮ ಸಾರಿಗೆ ಇಲಾಖೆ ಸಿಬ್ಬಂದಿಗೆ ಉಪಯೋಗಿಸಿಕೊಂಡು ಉಚಿತವಾಗಿ ಆರೋಗ್ಯ ಸೇವೆ ನೀಡಲಾಗುತ್ತದೆ ಎಂದರು. ಅದರಿಂದ ನಮ್ಮ ಸಿಬ್ಬಂದಿ ವರ್ಗಕ್ಕೆ ಅನುಕೂಲವಾಗುತ್ತದೆ. ಮುಂದಿನ ಹಂತಗಳಲ್ಲಿ ಹೆಚ್ಚಿನ ಬೆಡ್ ನಿರ್ಮಾಣ ಮಾಡಲಾಗುವುದು ಎಂದು ಹೇಳಿದ ಸಚಿವರು, ಕೊರೋನಾ ವೈರಸ್ ಬಂದ ಮೇಲೆ ಸಾರಿಗೆ ಇಲಾಖೆಗೆ 700 ಕೋಟಿ ರೂಪಾಯಿಗಿಂತಲೂ ಹೆಚ್ಚು ಹಾನಿ ಸಂಭವಿಸಿದೆ. ಎಲ್ಲಾ ಇಲಾಖೆಗಳಿಗಿಂತ ಸಾರಿಗೆ ಇಲಾಖೆಗೆ ತುಂಬಾ ನಷ್ಟ ಸಂಭವಿಸಿದೆ. ಸಾರಿಗೆ ಇಲಾಖೆಯ 1.30 ಲಕ್ಷ ಸಿಬ್ಬಂದಿಗೆ 6 ತಿಂಗಳ ಸಂಬಳವನ್ನ ಮುಖ್ಯಮಂತ್ರಿ ಅವರು ನಮ್ಮ ಇಲಾಖೆಗೆ ಹಣ ಬಿಡುಗಡೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಸಾರಿಗೆ ಇಲಾಖೆಯಲ್ಲಿ ಬದಲಾವಣೆ ಮಾಡಲಾಗುತ್ತದೆ. ಸಾರಿಗೆ ಇಲಾಖೆಯಿಂದ ಕೋರಿಯರ್ ಸರ್ವಿಸ್ ಪ್ರಾರಂಭಿಸುತ್ತಿದ್ದೇವೆ. ಸದ್ಯ ಅದರ ಟೆಂಡರ್ ಪ್ರಕ್ರಿಯೆ ಮುಗಿದಿದೆ. ಕೆಲವೇ ದಿನಗಳಲ್ಲಿ ಜನಸಾಮಾನ್ಯರಿಗೆ ಸಾರಿಗೆ ಇಲಾಖೆಯಿಂದ ಕೋರಿಯರ್ ಸರ್ವಿಸ್ ಒದಗಿಸಲಾಗುವುದು. ಪ್ರತಿ ಹಳ್ಳಿ ಹಳ್ಳಿಗೂ ಈ ಸೇವೆ ಲಭ್ಯವಾಗುತ್ತದೆ ಎಂದು ತಿಳಿಸಿದರು. ಎಲ್ಲ ವೈದ್ಯರು ಸೇರಿಕೊಂಡು ಈ ಕೊರೋನಾ ಸಂದರ್ಭದಲ್ಲಿ ಸಮಾಜಕ್ಕೆ ಏನಾದರೂ ಒಂದು ನಮ್ಮದೇ ಆಗಿರತಕ್ಕಂಥ ಸೇವೆಯನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶನ ಇಟ್ಕೊಂಡು ಒಂದು ಖಾಸಗಿ ಕಟ್ಟಡವನ್ನು ಬಾಡಿಗೆ ಮುಖಾಂತರ ಪಡ್ಕೊಂಡು ಇವತ್ತು ಬೇರೆ ಬೇರೆ ಆಸ್ಪತ್ರೆಯಲ್ಲಿ ಯಾವ ಥರದಿಂದ ಮೂಲ ಸೌಲಭ್ಯಗಳಿರ್ತವೆ, ವೆಂಟಿಲೇಟರ್ ಇರ್ಬೋದು, ಬೇರೆ ಬೇರೆ ಏನೇನು ವ್ಯವಸ್ಥೆಗಳು ಮಾಡ್ಕೋಬೇಕು ಅದನ್ನೆಲ್ಲ ಮಾಡಿಕೊಂಡಿದ್ದಾರೆ. ವಿಶೇಷವಾಗಿ ಇಲ್ಲಿ ಈಗಾಗಲೇ ಪಾಂಗಿ ಆಸ್ಪತ್ರೆಯಲ್ಲಿ ಸುಮಾರು ಒಂದೂವರೆ ತಿಂಗಳದಿಂದ 20 ಬೆಡ್ಡದ ಒಂದು ಕೋವಿಡ್ ಆಸ್ಪತ್ರೆಯನ್ನು ಪ್ರಾರಂಭ ಮಾಡಿದ್ದಾರೆ. ಅಲ್ಲಿ ಸಾಕಷ್ಟು ಬೆಡ್ಗಳು ಇವತ್ತು ಪೂರ್ತಿಯಾಗಿ ಅನೇಕ ಜನರಿಗೆ ತೊಂದರೆ ಆದಂಥ ಸಂದರ್ಭದಲ್ಲಿ ಜನರದ ಅಪೇಕ್ಷೆ ಏನಿತ್ತು, ನಮ್ಮಲ್ಲಿ ಸಾಕಷ್ಟು ತಾಲೂಕಲ್ಲಿ ವೈದ್ಯರು ಎಲ್ಲರೂ ಸೇರಿಕೊಂಡು ಒಂದು ಕೋವಿಡ್ ಆಸ್ಪತ್ರೆಯನ್ನು ತರಬೇಕು ಅಂತಕ್ಕಂಥ ಜನರ ಅಪೇಕ್ಷೆ ಏನಿತ್ತು, ಆ ಅಪೇಕ್ಷೆಗೆ ಅನುಗುಣವಾಗಿ ಎಲ್ಲ ಡಾಕ್ಟರ್ಸ್ಗಳು ಕೂಡಿಕೊಂಡು ನಮ್ಮದೇ ಆಗಿರ್ತಕ್ಕಂಥ ಸಮಾಜಕ್ಕೆ ಒಂದು ಸೇವೆಯನ್ನು ಮಾಡಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ಇಂಥ ಕಷ್ಟ ಸಂದರ್ಭದಲ್ಲಿ ಸಮಾಜ ಜೊತೆಗೆ ನಾವು ಇರಬೇಕು ಅಂತ ಹೇಳಿ ಒಂದು ಒಳ್ಳೆಯ ಚಿಂತನೆಯನ್ನು ಮಾಡಿಕೊಂಡು ಇವತ್ತು ಈ ಕೋವಿಡ್ ಆಸ್ಪತ್ರೆಯನ್ನು ಇವತ್ತು ಪ್ರಾರಂಭ ಮಾಡಿದೆ. ಇನ್ನು 2 ದಿವಸದಲ್ಲಿ ಇಲ್ಲಿ ಯಾರು ಬೇಕಾದರೂ ರೋಗಿಗಳು ಬರಬಹುದು. ಇದರದ ಸದುಪಯೋಗವನ್ನು ತಾಲೂಕಿನ ಜನ ತಗೋಬೇಕು ಅಂತಕ್ಕಂಥದ್ದನ್ನು ವೈದ್ಯರ ಮುಖಾಂತರ ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೋತೀನಿ. ಮೊನ್ನೆ 20 ತಾರೀಕು ನಾನು ಸಚಿವನಾಗಿ ಸಾರಿಗೆ ಇಲಾಖೆ ನಿರ್ವಹಿಸತಕ್ಕಂಥ ಸಂದರ್ಭದಲ್ಲಿ ಅನೇಕ ತೊಂದರೆಗಳನ್ನು ವಿಶೇಷವಾಗಿ ಕೋವಿಡ್ ಬಂದ ಮೇಲೆ ಎಲ್ಲ ಇಲಾಖೆಗಿಂತಲೂ ಹೆಚ್ಚಿನ ಒಂದು ನಷ್ಟವನ್ನು ಅನುಭವಿಸ್ತಕ್ಕಂಥ ಇಲಾಖೆ ಅದು ಸಾರಿಗೆ ಇಲಾಖೆ. ಇಲ್ಲಿವರೆಗೆ ಸುಮಾರು 700 ಹೆಚ್ಚು ಕೋಟಿ ನಷ್ಟವನ್ನು ಅನುಭವಿಸಿದೆ. ನಮ್ಮ ಸಿಬ್ಬಂದಿಗೆ ಸಂಬಳ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಸಾಕಷ್ಟು ತೊಂದರೆ ಆದಂಥ ಸಂದರ್ಭದಲ್ಲಿ ಸರ್ಕಾರದಿಂದ ಮುಖ್ಯಮಂತ್ರಿಗಳಿಗೆ ವಿನಂತಿಯನ್ನು ಮಾಡಿಕೊಂಡಾಗ ಅವರೊಂದು ಧಾರಾಳತ್ವದಿಂದ ಸುಮಾರು 6 ತಿಂಗಳ ಸಂಬಳವನ್ನು ನಮ್ಮ 130,000 ಸಿಬ್ಬಂದಿಗೆ ಸಂಬಳವನ್ನು ಕೊಡ್ತಕ್ಕಂಥದ್ದು ಈಗಾಗಲೇ ನಿರ್ಣಯ ಆಗಿ ಸಂದರ್ಭದಲ್ಲಿ ನಾವು ನಮ್ಮ ಇಲಾಖೆಯಿಂದ ನಮ್ಮ ಬಸ್ಗಳಲ್ಲೇ ಒಂದು ಫೀವರ್ ಕ್ಲಿನಿಕನ್ನು ಪ್ರಾರಂಭ ಮಾಡಿದ್ವಿ. ಒಂದು ಅಥಣಿಗೂ ಕೂಡ ಅದನ್ನು ಸರಬರಾಜು ಮಾಡ್ತಕ್ಕಂಥದ್ದನ್ನು ಕೂಡ ನಾವು ಕ್ರಮ ತಗೋತೀವಿ. ಅದರ ಜೊತೆಗೆ ನಮ್ಮ ಇಲಾಖೆಯಲ್ಲಿ ಇರತಕ್ಕಂಥ ಒಂದು ಬೆಂಗಳೂರಿನಲ್ಲಿ ಮಲ್ಯ ಅಲ್ಲಿ ಒಂದು ನಮ್ಮದೊಂದು ಹೊಸ ಬಸ್ ನಿಲ್ದಾಣ ಇತ್ತು, ಅದರ ಉಪಯೋಗ ಇನ್ನೂ ಪ್ರಾರಂಭ ಆಗಿರಲಿಲ್ಲ. ಅಲ್ಲಿ 200 ಬೆಡ್ಡದ ಒಂದು ಕೋವಿಡ್ ಆಸ್ಪತ್ರೆಯನ್ನು ಬಸ್ ನಿಲ್ದಾಣದಲ್ಲೇ ಈಗಾಗಲೇ ನಾವು ಪ್ರಾರಂಭ ಮಾಡಿದ್ದೀವಿ. ಈಗ ಹೆಂಗೆ ಅಥಣಿ ಒಳಗೆ ಎಲ್ಲ ವೈದ್ಯರು ಸೇರಿಕೊಂಡು ಕೋವಿಡ್ ಆಸ್ಪತ್ರೆಯನ್ನು ಪ್ರಾರಂಭ ಮಾಡಿದ್ರು, ಬೆಂಗಳೂರಿನಲ್ಲಿ ಕೆಲವೊಂದು ಸಂಘ ಸಂಸ್ಥೆಯವರು ದೇಣಿಗೆ ಕೊಡೋದ್ರ ಮುಖಾಂತರ ಅಲ್ಲಿ ಒಂದು ಆಸ್ಪತ್ರೆ ಜೊತೆಗೆ ನಾವು ಟೈಪ್ ಮಾಡಿಕೊಂಡಿದ್ವಿ. ಅಲ್ಲಿ 200 ಬೆಡ್ಗಳ ಆಸ್ಪತ್ರೆಯನ್ನು ಕೋವಿಡ್ಗೋಸ್ಕರನ ಪ್ರಾರಂಭ ಮಾಡಿದ್ವಿ. ಪೀಣ್ಯದಲ್ಲಿ ಬಸವೇಶ್ವರ ಬಸ್ ನಿಲ್ದಾಣ
ಬಹಳ ಅಚ್ಚುಕಟ್ಟಾಗಿರತಕ್ಕಂತದ್ದು ಅದರಲ್ಲಿ 100 ಬೆಡ್ ಅನ್ನು ನಮ್ಮ ಇಲಾಖೆ ಸಿಬ್ಬಂದಿಗಳಿಗೆ ಕೊಡಬೇಕು 100 ಬೆಡ್ ಅನ್ನು ಪಬ್ಲಿಕ್ ಗಳಿಗೆ ಕೊಡಬೇಕು ಅಂದ್ರೆ ನಮ್ಮ ಕೆಎಸ್ಆರ್ಟಿಸಿ ಸಿಬ್ಬಂದಿಗೆ ಯಾರಾದರೂ ಕರೋನಾ ಬಂದ್ರೆ ನೇರವಾಗಿ ಉಚಿತವಾಗಿ ಇರತಕ್ಕಂತ ಒಂದು ಸೇವೆ ಮಾಡ್ತಕ್ಕಂತ ಅವರಿಗೋಸ್ಕರನೇ ಒಂದು 100 ಬೆಡ್ ಆಸ್ಪತ್ರೆಯನ್ನು ಇಸ್ಲೈಟ್ಟಿರತಕ್ಕಂತ ಇನ್ನು 100 ಬೆಡ್ ಅನ್ನು ಸಾರ್ವಜನಿಕ ವೀಕ್ಷಕರೇ ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನು ತಿಳಿದುಕೊಳ್ಳಲು ಸತ್ಯಂ ಟಿವಿ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.